ಬಂದ ಹೇಳಿಕತ್ತಿಲ್ಲ. ನೀವು ಒಂದು ವರ್ಷ ಇದ್ರಿ ಅಲ್ಲ, ಹಿಂದಿನ ಒಂದು ವರ್ಷ ಇದ್ರಿ. ಈ ಒಂದು ವರ್ಷದಲ್ಲ ನಿಮ್ಮ ಸಮಯದಲ್ಲ, ಯಾಕಂದ್ರೆ ಇನ್ನ ನಮ್ಮ ಬಾವಿ ಕಟ್ಟಿಯವ್ರದ್ದು ಇದ್ದಂತ ಹಲಿ ಶಿವಲಿಂಗಪ್ಪನವ್ರದ್ದು ಇನ್ನು ಮುಂದೆ ಬರುವಂತದ್ದು, ಅದು ಅವ್ರು ಏನು ಮಾಡ್ಬೇಕು ಅನ್ನೋದು ಅವರು ತಮ್ಮ ಒಂದು ಭಾಷಣದಲ್ಲಿ ಹೇಳ್ಕೊಂಡಿದ್ದಾರೆ. ಆ ಮತ್ತೆ ಬೇರೆ, ಬಟ್ ನೀವು ಒಂದು ವರ್ಷದಲ್ಲ ಅಲ್ಲಿ ನೀವು ಈ ಒಂದು ಕನ್ನಡ ಕಟ್ಟುವ ಕೆಲಸ, ಸಾಹಿತ್ಯ ಕಟ್ಟುವ ಕೆಲಸ ಏನೇನು ಮಾಡಿದಿರಿ, ಹೆಂಗೆ ಜನ ನೀವು ಸ್ಪಂದನೆ ಕೊಟ್ಟರು, ಅದು ಮುಖ್ಯದ ಸರ್. ನಿಜಕ್ಕೂ ಸರ್, ನಮ್ಮ ಗೋಕಾಕ ತಾಲೂಕು ರೀ, ಮೊದಲನೇ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಮೂಡಲಿಯೋಗಾತ್ರಿ, ಆಗ ಹಿರಿಯ ಸಾಹಿತಿ ಬಾಳೆಸ್ ಲಕ್ಷ್ಮಿಟ್ಟಿಯವರು ಪ್ರಥಮ ಅಧ್ಯಕ್ಷರು. ಹಾಗೆ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಗೋಕಾಕದೊಳಗೆ ನಮ್ಮ ಜೂನಿಯರ್ ಕಾಲೇಜಾಗಾತ್ರಿ ಡಾಕ್ಟರ್ ತೋಟ ಸರ್ ಅವರು ರೀ, ಎಸ್ ಬಿ ತೋಟದವರು ಅಧ್ಯಕ್ಷರು. ಮೂರನೇ ಸಾಹಿತ್ಯ ಸಮ್ಮೇಳನ ಕಲ್ಲೊಳಿಯೊಳಗಾಯ್ತ್ರಿ, ಅದಕ್ಕೆ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿಯವರು ಅಧ್ಯಕ್ಷರು. ತದನಂತರ ನಾಲ್ಕನೇ ಸಾಹಿತ್ಯ ಸಮ್ಮೇಳನ ಕೌಜುಳಿಗೊಳಗಾಯ್ತ್ರಿ, ಅದಕ್ಕೆ ನಮ್ಮ ಹಿರಿಯ ಸಾಹಿತಿಗಳಾದಂಥ ಮಹಾಲಿಂಗ ಮಂಗಿಯವರು ಅಧ್ಯಕ್ಷರು. ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮತ್ತು ಗೋಕಾಕ ಇಂಗ್ಲೀಷ್ ಸ್ಕೂಲ್ನಾಗತ್ತೆ, ಅದಕ್ಕೆ ನಮ್ಮ ಡಾಕ್ಟರ್ ಸಿ ಕೆ ನಾವಲಿಯವರು ಅಧ್ಯಕ್ಷರು. ನಂತರ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರೀ, ನನ್ನ ಹುಟ್ಟೂರು ಅಂದ್ರೆ ಆನಂದ ಕಂದರ ಜನ್ಮಭೂಮಿ ಬೆಟಗೇರಿಯೊಳಗೆ, ಅದು 17/12/2022 ಜರುಗಿತ್ತು ಸರ್. ಆವಾಗ ನನಗೆ ಒಂದು ಸರ್ವಾಧ್ಯಕ್ಷತೆಯನ್ನು ಕೊಟ್ಟಿದ್ದರು ರೀ, ಅದಕ್ಕಾಗಿ ನಾನು ಚಿರಋಣಿಯಾಗಿದ್ದೀನಿ. ಆವಾಗಿನಿಂದ ನನಗೇನಾಯ್ತು ಅಂದರೆ, ಸುಮಾರು ಕನ್ನಡ ಸಾರಸ್ವತ ಲೋಕಕ್ಕೆ 23 ಸಾಹಿತ್ಯ ಕೃತಿಗಳನ್ನು ಕೊಟ್ಟಂಥ ನಾನು ಸರ್. ಏನಾಯ್ತು ಅಂದರೆ, ನಮ್ಮಲ್ಲಿ ಒಂದು ಹೊರಗಿರ್ತಕ್ಕಂಥ ಒಂದು ಚೇತನ ಸರ್, ಅದು ಒಂದು ಹೃದಯದೊಂದು ಮಿಡಿತ ಅನ್ನಬಹುದು, ಅಥವಾ ನಾನು ಒಮ್ಮೆ ನಿಸ್ಸಹಾಯಕ ಆದಾಗ ನನ್ನ ಭಾವನೆಗಳನ್ನು ಅದನ್ನು ಏನಾಗುತ್ತೆ ಅಂದರೆ ಹೊರಗಡೆ ತೋರಿಸ್ಲಾಕೆ ಆಗಲಿಲ್ಲ ಅಂದ್ರೂ ಶಬ್ದಗಳ ಮುಖಾಂತರ ಅದನ್ನು ಕೇಂದ್ರೀಕರಿಸಿರಿ, ಅದನ್ನು ಅಂದರೆ ಸಾಮಾಜಿಕ ನ್ಯೂನ್ಯತೆಗಳನ್ನು ತಿದ್ದುವಂಥ ಕಾರ್ಯವನ್ನು ಮಾಡ್ಕೋತ ಬಂದಿದ್ದೀನಿ ಸರ್. ಅದೇ ನಿಟ್ಟಿನಲ್ಲಿ ಸರ್, ಅದು ಸಮ್ಮೇಳನದ ಸರ್ವಾಧ್ಯಕ್ಷ ಆದಾಗ ರೀ, ಆವಾಗ ನನ್ನ ಹೃದಯದ ಮಿಡಿತಗಳನ್ನು ನನ್ನ ಒಂದು ಅಧ್ಯಕ್ಷೀಯ ಭಾಷಣ ನೋಡಿಕೊಂಡು ಹೇಳಿದ್ದೀನಿ ರೀ. ಯಾಕಂದರೆ ಇವತ್ತು ಕನ್ನಡ ನಾಡಿನೊಳಗೆ ಕನ್ನಡಕ್ಕೆ ಆದ್ಯತೆ ಸಿಗಬೇಕ್ರಿ, ಕನ್ನಡ ಕಲಿತವ್ರಿಗೆ ಏನಾಗುತ್ತೆ ಅಂದ್ರೆ ಉದ್ಯೋಗ ಅವಕಾಶಗಳು ಸಿಗಬೇಕ್ರಿ. ಯಾಕಂದ್ರೆ ಬದುಕು ಮುಖ್ಯ ರೀ, ಪ್ರತಿಯೊಂದು ಇದ್ರೊಳಗೆ ರೀ, ನಿಮಗೆ ಗೊತ್ತೇ ಇದೆ ಸರ್, ಮನುಷ್ಯ ಬದುಕಿದ್ರೆ ಮುಂದೆ ಏನೇನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದ. ಹೀಗಾಗಿ ರೀ, ಅವಕಾಶಗಳು ಅವ್ರಿಗೆ ಉದ್ಯೋಗಗಳು ಸಿಕ್ಕಿರುತ್ತಂದ್ರೆ ಕನ್ನಡವನ್ನು ಮತ್ತಷ್ಟು ಸಬಲೀಕರಣ ಮಾಡಬಹುದು, ನಮ್ಮ ಸಂಸ್ಕೃತಿಯನ್ನು ಉಳಿಸಿ. ನೀವು ಒಂದು ವರ್ಷದ ಸಮಯದಲ್ಲ ಯಾವ ಕಾರ್ಯಕ್ರಮ ಹಮ್ಮಿಕೊಂಡ್ರಿ, ಕನ್ನಡ ಸಾಹಿತ್ಯವನ್ನು ಬೆಳೆಸುವುದ ದೃಷ್ಟಿಯಿಂದಾಗಿರ್ಬೋದು, ಮಕ್ಕಳಲ್ಲೇ ಅಥವಾ ನಮ್ಮ ಜನರಲ್ಲೇ ಈ ಸಾಹಿತ್ಯ ಬಗ್ಗೆ ಆಸಕ್ತಿ ಉಟ್ಕೊಂಡ ಕೆಲಸಗಳನ್ನ ನಿಮ್ಮ ಸಮಯದಲ್ಲಿ ಏನೇನು ಮಾಡಿಕೊಂಡ್ರಿ? ನಮ್ಮ ಸಮಯದಲ್ಲಿ ಸರ್, ಅಲ್ಲಲ್ಲಿ ಏನಿಸ್ತಂದ್ರೆ ಈ ಮಕ್ಕಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೌದು, ಮುಂದೆ ಅಲ್ಲಲ್ಲಿ ಈಗ ಕಾವ್ಯ ಕಮ್ಮಟಗಳನ್ನು ಜರುಗಿಸಿದ್ರು ರೀ. ಮತ್ತು ನಮಗೆ ಮುಖ್ಯವಾಗಿ ರೀ, ನಾವು ನಿಮಿತ್ತ ಮಾತ್ರ ಇದ್ದುಕೊಂಡು ನಮ್ಮದೇ ಅಂತ ಒಂದು ಗೋಕಾಕ್ ತಾಲೂಕು ಕನ್ನಡ ಸಾಹಿತ್ಯ ಇದು ಪರಿಷತ್ ಅಂತಿರ್ತದೆ ರೀ, ಅದಕ್ಕೆ ಅಧ್ಯಕ್ಷರು ಆಗಿರ್ತಾರೆ ನಮ್ಮ ಸಹೋದರಿ ಶ್ರೀಮತಿ ಭಾರತಿ ಮಧುಬಾನವರದಾರೆ, ಅದಕ್ಕೆ ಮತ್ತು ಕಾರ್ಯದರ್ಶಿಗಳಾಗಿರ್ತಾರೆ ರೀ, ಅವರೆಲ್ಲರೂ ಕೂಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ರೀ, ಅಲ್ಲಲ್ಲಿ ಸಂಘಟನೆ ಮಾಡಿದ್ದೀವಿ, ವಿದ್ಯಾರ್ಥಿಗಳಲ್ಲಿ ಪ್ರೋತ್ಸಾಹ ರೀ, ಒಂದು ಕಥೆ ರಚನೆಗಳನ್ನು ಮಾಡಿಸೋದು. ಮತ್ತು ಇತ್ತೀಚೆಗೆ ಒಂದಿಷ್ಟು ಆರೋಪವು ಬರ್ತದೆ ನಿಮ್ಮಂತ ನಿಮ್ಮಲ್ಲ, ಇಡೀ ಒಂದು ಈ ಸಾಹಿತ್ಯ ಪರಿಷತ್ತನ್ನು ನೀವು ಮಾಡ್ತಿರಲ್ಲ, ಇವರು ವಿಶೇಷವಾಗಿ ಸಾಹಿತಿಗಳ ಮೇಲಾದ್ರು ಮತ್ತೇನಾದ್ರು ಅಲ್ಲಿಯೂ ರಾಜಕೀಯ ಒಳಗೆ ಹೋಗ್ತಾ ಇದೆ ಅನ್ನೋಂಥ ಮಾತು ಮಾತಾಡ್ತಾರೆ, ಈ ಒಂದು ಆರೋಪಕ್ಕೆ ನೀವೇನೇ ಉತ್ತರ ಕೊಡ್ತೀರಿ? ಅದೇ ಹೇಳಿದೆ ಸರ್, ಯಾವುದಕ್ಕಾದರೂ ಏನಾಗುತ್ತೆ ಅಂದರೆ, ಒಂದು ಪುಸ್ತಕ ಪ್ರಕಟ ಆಗಬೇಕಾದ್ರೆ ಅದಕ್ಕೊಂದು ಆರ್ಥಿಕ ಒಂದು ಬೇಕಾಗುತ್ತದೆ ರೀ. ಸಾಹಿತಿಗಳು ನೀವು ಹೇಳಿದ್ರಲ್ಲ ರೀ, ಸಾಹಿತಿಗಳಲ್ಲಿ ಬುದ್ಧಿವಂತಿಕೆ ಇರ್ತದಕ್ಕೆ ಅವರಿಗೆ ದುಡ್ಡು ಇರೋದಿಲ್ಲ, ಅವ್ರ ಹೃದಯ ಶ್ರೀಮಂತರೇ ವೇಣಾ ರೀ, ಅವ್ರು ಆರ್ಥಿಕವಾಗಿ ಅಷ್ಟು ಕಷ್ಟ ಇರ್ತಾರೆ. ಇಂಥ ನಿಟ್ಟಿನಲ್ಲಿ ಏನಾಗುತ್ತೆ ಅಂದರೆ, ಆ ಒಂದು ಒಳ್ಳೆಯ ಒಂದು ಸಾಹಿತ್ಯ ಪ್ರಕಾಶ ಆಗಬೇಕಾದ್ರೆ ಸಹಾಯ ಮಾಡಿದಂಥ ಪ್ರಚಾರ ಮಾಡುವಂಥದ್ದು ಪ್ರಕಟ ಆಗುವಂಥದ್ದು ಬರ್ತದೆ, ಉದಾರ ಹೃದಯಗಳು ಬೇಕಾಗ್ತದೆ ರೀ. ಯಾಕಂದರೆ ಕೊಡುಗೈ ದೊರೆಗಳು ಅದಾರ ಸರ್, ಯಾಕಂದ್ರೆ ಅವ್ರಿಗೆ ಏನಾಗ್ತದೆ ಅಂದರೆ ಅದರಿಂದ ಕೊಡುಗೈ ದೊರೆಗಳು ತಮ್ಮ ಪ್ರಚಾರಕ್ಕಾಗಿನೂ ಕುಳಿತಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರ್ತದೆ, ಅದು ನಿಮ್ಮ ಹೇಳೋ ಮಾತು ಕೈ ಅದ ರೀ. ಅದನ್ನು ಬಳಸಿಕೊಂಡು ನಾಡಿನ ಒಂದು ಅಭಿವೃದ್ಧಿಗಾಗಿರಿ, ಸಾಹಿತ್ಯದ ಸಂವರ್ಧನೆಗಾಗಿ ಬಳಸಿಕೊಳ್ಳುವುದರಿಂದ ಇದು ತಪ್ಪಲ್ಲ ಸರ್. ಅಡಿಯಿಲ್ಲ, ದಪ್ಪಲ್ಲ, ಸರಿಯಲ್ಲ, ಜನಕ್ಕೆ ಬಿಟ್ಟಂಥ ವಿಷಯ ಅದು. ಇನ್ನು ನಂತರದಲ್ಲೇ ಮಾತಾಡುವಂಥದ್ದು, ನೀವು ಮೊನ್ನೆ ನಮ್ಮ ಶಿವಲಿಂಗಪ್ಪ ಬಾವಿಕಟ್ಟಿ ಅವರಿಗೆ ಹಸ್ತಾಂತರ ಮಾಡಿದಿರಿ. ಹೌದು ಸರ್. ಅವರು ತಮ್ಮ ಅಧ್ಯಕ್ಷ ಭಾಷಣದಲ್ಲಿ ಮಾತಾಡಿದ್ದಾರೆ. ಹೌದು ಸರ್. ಈಗ ಅವರು ಮುಂದಿರುತ್ತಿರುವಂಥ ಸಮಸ್ಯೆಗಳೇನು, ನೀವು ನಿಮಗೆ ಆಗಲಾರದ ಕೆಲಸಗಳು ಅವರಿಂದ ಏನು ನೀವು ಮಾಡಿಸ್ಬಿಸ್ತೀರಿ, ಜನರಿಗೆ ಹೋಗಿ ಮುಟ್ಟೋದಕ್ಕಾಗಲಿ ಮತ್ತದಕ್ಕಾಗಲಿ ಸರ್? ಯಾಕಂದ್ರೆ ನಿಮ್ಮ ಹಿಂದಿನ ಅಧ್ಯಕ್ಷರು ಇದ್ದಾರೆ, ನಿಮಗೆ ಅವರಿಗೆ ನಿಯರ್ ಕಾಂಟ್ಯಾಕ್ಟ್ ಇದ್ದೇ ಇರ್ತದೆ,
ಈಗ ನೀವು ಎಲ್ಲೆಲ್ಲಿ ಸೋತಿದ್ದೀನಿ ಅಥವಾ ಏನು ಎಷ್ಟು ಮಟ್ಟ ಗೆದ್ದಿದ್ದೀನಿ ನಿಮಗೆ ಗೊತ್ತದ. ಆದರೆ ಸಾಹಿತ್ಯಿಕವಾಗಿ ಅವರಿದ್ದಂಥವ್ರು ಇಡೀ ಗುಗ್ಗ ತಾಲೂಕಲ್ಲಿ ಸಾಹಿತ್ಯ ಜಾಗೃತ ಆಗೋದಕ್ಕೆ ಸಾಹಿತ್ಯಕ್ಕೊಂದು ಮಾರ್ಕೆಟ್ ಸಿಗುವಂಥದ್ದು. ನಾವು ರೈತರ ಬಗ್ಗೆ ಮಾರ್ಕೆಟ್ ಕೇಳ್ತಿರ್ತೀವಿ.